ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಒಂದು ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾರ್ಮಲ್ ಡೆಲಿವರಿಗೆ ಕೆಲವೊಂದು ಟಿಪ್ಸ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ನಿಮಗೆ 100% ನಿಮಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ. ಇದು ನಾನು ಬೇಕಿದ್ರೆ ಬರ್ದು ಕೊಟ್ಬಿಡ್ತೀನಿ. ಅದು ಯಾವ್ಯಾವುದು ಅಂತ ಹೇಳ್ತೀನಿ. ಅದು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ಡೆಲಿವರಿ ಟೈಮ್ ಹತ್ರ ಬಂದಿದೆ, ಸೊ ಅವರಿಗೆಲ್ಲ ನಿಮ್ಮ ಡೆಲಿವರಿ ಅನ್ನೋದು ಈಸಿಯಾಗಿ, ಸ್ಮೂತಾಗಿ ಮತ್ತು ಹೆಲ್ದಿಯಾಗಿ ಆಗಲಿ ಅಂತ ನಾನು ವಿಶ್ವಾಸನ ಮಾಡ್ತಾ ನಂತರ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಒಂದು ಲೈಕ್ ಕೊಟ್ಟರೆ ನನಗೆ ಇನ್ನೂ ಇದೇ ಥರ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡಬೇಕು ಅಂತ ಎನ್ಕರೇಜ್ಮೆಂಟ್ ನನ್ನಲ್ಲೂ ಬರುತ್ತೆ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿ ಅಂತ ಬಂದರೆ ಕೆಲವೊಂದು ಹೆಣ್ಮಕ್ಳಿಗೆ ತುಂಬ ಭಯ ಆಗುತ್ತೆ, ಯಾವ ರೀತಿ ಇರುತ್ತೋ. ಅವರು ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ, ಬಟ್ ಅವರು ಇವರು ಹೇಳೋದನ್ನ ಕೇಳಿಬಿಟ್ಟು ಅಂದರೆ ತುಂಬ ಭಯ ಬಿಟ್ಬಿಡ್ತಾರೆ, ಬೇಡಪ್ಪ ನಾರ್ಮಲ್ ಡೆಲಿವರಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ನೀವು ಅವ್ರು ಹೇಳೋದು ಇವ್ರು ಹೇಳೋದು ಅಥವಾ ನೀವು ಬೇರೆ ವೀಡಿಯೋಸ್ ನೋಡೋದು, ಅದರಿಂದ ನೀವು ನಿಮ್ಮ ಡಿಸಿಷನ್ನ ತೊಗೊಳ್ಬೇಡಿ. ಫಸ್ಟು ನೀವು ಪ್ರಿಪೇರ್ ಆಗಬೇಕು, ಮೈಂಡಲ್ಲಿ ಪ್ರಿಪೇರ್ ಆಗಬೇಕು, ನಾನು ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ತೀನಿ, ಅಟ್ ಎನಿ ಕಾಸ್ಟು ಏನೇ ಸಿಚುವೇಶನ್ ಬಂದರೂ ಫೇಸ್ ಮಾಡಿಕೊಂಡು ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ತೀನಿ ಅಂತ ಹೇಳಿ ಫಸ್ಟು ನೀವು ಫಿಕ್ಸ್ ಆಗಬೇಕು. ಅದಾದಮೇಲೆ ಈ ಟಿಪ್ಸ್ನ ನೀವು ಫಾಲೋ ಮಾಡಬೇಕು. ನೀವು ಎರಡೆರಡು ಮನಸ್ಸಿದ್ದು ಬೇಡ ನಾರ್ಮಲ್ ಡೆಲಿವರಿ, ನಾನು ಸಿಸರಿನೇ ಮಾಡ್ಕೊಳ್ತೀನಿ ಅಂತ ಇದ್ದರೆ ಅದಕ್ಕೆ ಈ ಟಿಪ್ಸ್ ವರ್ಕ್ ಆಗೋಲ್ಲ. ಫಸ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಿರಬೇಕು, ನಾನು ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಳ್ತೀನಿ ಅಂತ. ಅಂದರೆ ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿಗೆ ತುಂಬ ಅಂದರೆ ತುಂಬ ಅಡ್ವಾಂಟೇಜಸ್ ಇದೆ. ಫಸ್ಟು ಅದು ಏನೇನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನಂತರ ಟಿಪ್ಸ್ನ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಒಂದು ಜೀವ ಇನ್ನೊಂದು ಜೀವಕ್ಕೆ ಜನ್ಮ ನೀಡುತ್ತೆ ಅಂದರೆ ಅದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಆಗಬೇಕು. ಆಗದೇ ಇಲ್ಲ, ಸಿಚುಯೇಷನ್ ಕ್ರಿಟಿಕಲ್ ಆಗಿದೆ, ಎಮರ್ಜೆನ್ಸಿ ಅಂದರೆ ಮಾತ್ರ ನಾವು ಶಸ್ತ್ರಚಿಕಿತ್ಸೆಗಳನ್ನ ಕೊಡಬೇಕಾಗುತ್ತೆ. ಅಂದರೆ ಈ ಲೈಕ್ ಸಿಸರಿನ್ ಆಗಿರ್ಬೋದು, ಸಿ ಸೆಕ್ಷನ್ ಆಗಿರ್ಬೋದು, ಅದು ಓನ್ಲಿ ಕ್ರಿಟಿಕಲ್ ಸಿಚುಯೇಷನ್ ಇದ್ದರೆ ಮಾತ್ರ. ಅಂದರೆ ನಿಮ್ಮದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದೆ ಅಂತ ಅಂದರೆ ಮಾತ್ರ ಸಿಸರಿನ್ನು ಸಿ ಸೆಕ್ಷನ್ನು ಅಂಥವಕ್ಕೆ ಪ್ರಿಫರೆನ್ಸ್ ಕೊಡಬೇಕು. ಬಟ್ 90% ನೀವು ನಾರ್ಮಲ್ ಡೆಲಿವರಿಗೇನೆ ಇಂಪಾರ್ಟೆನ್ಸ್ ಕೊಡಿ ಫ್ರೆಂಡ್ಸ್. ಯಾಕೆಂತಂದರೆ ನಾರ್ಮಲ್ ಡೆಲಿವರಿ ಮಾಡಿಕೊಂಡ್ರೆ ಬಾಣಂತನ ಅನ್ನೋದು ಈಸಿಯಾಗಿ ಆಗುತ್ತೆ, ನಿಮ್ಮದು ಡೆಲಿವರಿ ಗಾಯಗಳೇನಿದೆ ಅದು ಈಸಿಯಾಗಿ ಹೀಲ್ ಆಗೋಗುತ್ತೆ. ಬಟ್ ಸಿಸರಿನ್ ಆದರೆ ನೀವು 6 ಮಂತ್ವರೆಗೂನು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. ಬಟ್ ನಾರ್ಮಲ್ ಡೆಲಿವರಿ ಆದರೆ ನಿಮಗೆ ಡೆಲಿವರಿ ಆಗಿ ಹಾಫ್ ಆನ್ ಅವರಲ್ಲಿ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ತೀರಾ, ಆರಾಮಾಗಿದ್ದು ಓಡಾಡ್ತೀರಾ. ಸೊ ಈ ರೀತಿ ಎಲ್ಲ ತುಂಬ ಅಡ್ವಾಂಟೇಜಸ್ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ನಾರ್ಮಲ್ ಡೆಲಿವರಿನ ನಾರ್ಮಲ್ ಡೆಲಿವರಿಗೇನೆ ಫಸ್ಟು ಪ್ರಿಫರೆನ್ಸ್ನ ಕೊಡಿ. ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿ ಆದರೆ ನಾನು ಹೇಳ್ದಂಗೆ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಿಲ್ಲ, ಮಗುನೂ ಸೇಫ್ ಆಗಿರುತ್ತೆ, ನೀವು ಸೇಫ್ ಆಗಿರ್ತೀರ, ಮಗುನ ನೀವು ಆರಾಮಾಗಿ ನೀವೇ ಕೇರ್ ಮಾಡ್ಬೋದು ಮಗುನ. ಸೊ ಅಷ್ಟೆಲ್ಲ ಬೆನಿಫಿಟ್ಸ್ ಇದೆ ನಾರ್ಮಲ್ ಡೆಲಿವರಿ ಆದರೆ. ನಿಮ್ಮದು ಪ್ರೆಗ್ನೆನ್ಸಿ ಹೆಲ್ದಿಯಾಗಿದೆ, ನೀವು ಹೆಲ್ದಿಯಾಗಿದ್ದೀರಾ ಅಂದರೆ ಡೆಫಿನೆಟ್ಲಿ ನಾರ್ಮಲ್ ಡೆಲಿವರಿಗೇನೆ ಇಂಪಾರ್ಟೆನ್ಸ್ನ ಕೊಡಿ ಫ್ರೆಂಡ್ಸ್. ಸಿ ಸೆಕ್ಷನ್ನ ಆದಷ್ಟು ಅವಾಯ್ಡ್ ಮಾಡಿ, ಏಕೆಂತಂದರೆ ಸಿ ಸೆಕ್ಷನ್ ಮಾಡಿಸ್ಕೊಂಡು ಡೆಲಿವರಿ ಆಗೋ ತನಕ ಅಷ್ಟೇ ಆ ಪೇಯ್ನ್ ಇರೋದಿಲ್ಲ. ಸಿ ಸೆಕ್ಷನ್ ಅನ್ನೋದು ಅನಸ್ತೇಷ್ಯಾ ಕೊಟ್ಟಿರ್ತಾರಲ್ಲ, ಸೊ ಅದು ಡೆಲಿವರಿ ಆಗೋ ತನಕ ಅಷ್ಟೇ ಪೇಯ್ನ್ ಇರೋಲ್ಲ. ಬಟ್ ಆ ಅನಸ್ತೇಷ್ಯಾ ಪವರ್ ಹಿಡಿದ ಮೇಲೆ ನಿಮಗೆ ಆ ಪೇಯ್ನ್ ಕಾಣುತ್ತಲ್ಲ, ಅದು ನೀವು ಡೆಲಿವರಿ ಪೇಯ್ನ್ಗಿಂತ ಡಬಲ್ ಅನುಭವಿಸ್ತೀರ. ಸೊ ಹಂಗಾಗಿ ನಾರ್ಮಲ್ ಡೆಲಿವರಿ ಇಷ್ಟ ಅಂತಲೇ ನಾನು ಹೇಳ್ತೀನಿ. ಸೊ ಬನ್ನಿ, ಇವಾಗ ಯಾವ್ಯಾವ್ದನ್ನ ಟಿಪ್ಸ್ನ ಫಾಲೋ ಮಾಡಿದರೆ ನಮಗೆ ನಾರ್ಮಲ್ ಡೆಲಿವರಿ ಈಸಿಯಾಗಿ ಆಗುತ್ತೆ ಅಂತ ಹೇಳ್ತೀನಿ. ಕೆಲವೊಬ್ಬರು ತುಂಬ ಹೇಳಿದರೆ ನೀವು ಆ ಎಕ್ಸಸೈಸ್ನ ಮಾಡಿ, ಈ ಎಕ್ಸಸೈಸ್ನ ಮಾಡಿ, ಸೊ ಆ ರೀತಿ ಈ ರೀತಿ ಎಲ್ಲ ಮಾಡಿದರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಅವೆಲ್ಲ ತಲೆಯಿಂದ ತೆಗೆದಾಕಿ ಫಸ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಬೇಕು, ನಾನು ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಳ್ತೀನಿ ಅಂತ ಹೇಳಿ. ಸೊ ಒಂದು ಫಸ್ಟ್ ಟಿಪ್ಸು, ನೀವು ಮೆಂಟಲಿ ಪ್ರಿಪೇರ್ ಆಗಬೇಕು. ಫ್ರೆಂಡ್ಸ್, ನೀವು ಡೈಲಮೋದಲ್ಲಿದ್ದರೆ ಬೇಡ ನಾನು ಸಿಸರಿನೇ ಮಾಡಿಸ್ಕೊಳ್ತೀನಿ, ಇಲ್ಲ ನಾರ್ಮಲಿ ಡೆಲಿವರಿ ನನಗೆ ಆಗೋದಿಲ್ಲ, ಸೊ ಅವ್ರು ಆ ಥರ ಹೇಳಿದರೆ ಆ ಥರ ಪೇಯ್ನ್ ಆಗುತ್ತೆ, ಈ ಥರ ಪೇಯ್ನ್ ಆಗುತ್ತೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ನೀವು ಮೈಂಡಿಂದ ತೆಗೆದಾಕ್ಬಿಡಿ. ಏಕೆಂತಂದರೆ ನೀವು ಒಂದು ಜೀವಕ್ಕೆ ಜನ್ಮ ನೀಡ್ತಾ ಇದ್ದೀರಾ ಅಂತ ಹೇಳಿದರೆ ಆ ಅದೃಷ್ಟ ಯಾರಿಗೂ ಸಿಗೋದಿಲ್ಲ. ಬಟ್ ನೀವು ಎಲ್ಲದನ್ನೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಲೈಫಲ್ಲಿ. ಒಂದು ಜೀವಕ್ಕೆ ನಾನು ನಾರ್ಮಲ್ ಆಗಿ ಅಂದರೆ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ನಾನು ಒಂದು ಬರ್ತ್ ಕೊಡ್ತಾ ಇದ್ದೀನಿ ಅಂದರೆ ಅದು ಎಕ್ಸ್ಪೀರಿಯೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಫಸ್ಟು ಹೆಣ್ಮಕ್ಳಾಗಿ ನೀವು ಅನುಭವಿಸ್ಬೇಕು. ಅದು ಅನುಭವಿಸಿದ ಮೇಲೆ ನಮಗೆ ನಮ್ಮ ಪೇರೆಂಟ್ಸ್ ಯಾವ ರೀತಿ ನಮ್ಮನ್ನು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿರ್ತಾರೆ, ಕಷ್ಟಪಟ್ಟು ನಮ್ಮನ್ನು ಎತ್ತಿ ಈ ರೀತಿ ನಮ್ಮನ್ನು ದೊಡ್ಡವ್ರು ಮಾಡಿರ್ತಾರೆ ಅನ್ನೋದು ಫಸ್ಟು ಅಲ್ಲಿ ನಮಗೆ ಗೊತ್ತಾಗುತ್ತೆ, ಆ ಎಕ್ಸ್ಪೀರಿಯೆನ್ಸ್ನ ನೀವು ಅನುಭವಿಸಿದ ಮೇಲೆನೇ. ಸೊ ಫಸ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಬೇಕು. ನೆಕ್ಸ್ಟು ಫ್ರೆಂಡ್ಸ್, ನೀವು 7 ಮಂತ್ ಕಂಪ್ಲೀಟ್ ಆಗಿದೆ, 8 ಮಂತ್ ರನ್ನಿಂಗಲ್ಲಿ ಇದ್ದಾಗ ನೀವು ವಾಕಿಂಗ್ನ ಕಂಪಲ್ಸರಿ ವಾಕಿಂಗ್ ಮಾಡಬೇಕಾಗುತ್ತೆ. ಸೊ ವಾಕಿಂಗ್ ಮಾಡೋದ್ರಿಂದ ನೀವು ಆ್ಯಕ್ಟಿವ್ ಆಗಿರ್ತೀರಾ, ನಿಮ್ಮ ಸ್ನಾಯುಗಳು ಕಾಲು ಅವೆಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತವೆ. ಸೊ ಈ ರೀತಿ ಆ್ಯಕ್ಟಿವ್ ಆಗಿರೋದ್ರಿಂದ ಇದು ಒಂದು ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಆಗುತ್ತೆ.
ಏಕೆಂತಂದ್ರೆ ವಾಕಿಂಗ್ ಮಾಡೋದ್ರಿಂದ ಸ್ನಾಯುಗಳಾಗಿರ್ಬೋದು, ಮಸಲ್ಸ್ ಆಗಿರ್ಬೋದು, ಬೋನ್ಸ್ ಆಗಿರ್ಬೋದು ತುಂಬಾ ಸ್ಟ್ರಾಂಗ್ ಆಗ್ತವೆ. ಇವೆಲ್ಲ ಸ್ಟ್ರಾಂಗ್ ಆದ್ರೆ ನಿಮಗೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಆ ಪೇಯ್ನ ನಿಮಗೆ ಡೈಜೆಷನ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ನಿಮಗೆ ಅವಾಗ ಸಿಗುತ್ತೆ ಫ್ರೆಂಡ್ಸ್. ಸೊ ನೀವು ಸಿಸರಿನ್ ಆಗಲಿ ಅಥವಾ ನಾರ್ಮಲ್ ಡೆಲಿವರಿ ಆಗಲಿ ಕಂಪಲ್ಸರಿ ಮಿನಿಮಮ್ ಹಾಫ್ ಆನ್ ಅವರ್ ಆದ್ರೂ ನೀವು ವಾಕಿಂಗ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ವಾಕಿಂಗ್ ಮಾಡೋದ್ರಿಂದ ನಾನು ಹೇಳ್ದಂಗೆ ಸ್ನಾಯುಗಳು ಮತ್ತು ಮಸಲ್ಸು, ನರ್ವಸ್ಸು ಇವೆಲ್ಲ ತುಂಬ ಸ್ಟ್ರಾಂಗ್ ಆಗ್ತವೆ. ಅಷ್ಟೇ ಅಲ್ಲದೆ ಮಗು ಗ್ರೋತ್ ಕೂಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ನೀವು ವಾಕಿಂಗ್ ಮಾಡ್ತಾ ಇದ್ರೆ ಮಗುಗೂ ಒಳ್ಳೆ ಆ್ಯಕ್ಟಿವ್ ಆದಂಗೆ ಆಗುತ್ತೆ, ಮಗು ಮೂಮೆಂಟ್ಸು ಕೂಡ ಅಷ್ಟೇ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ ನೀವು ಏಟ್ ಅಟ್ಲೀಸ್ಟ್ ಹೋಲ್ ಪ್ರೆಗ್ನೆನ್ಸಿಲಿ ಆಗಲಿಲ್ಲ ಅಂತ ಹೇಳಿದ್ರು, ಒಂದು ಮಂತ್ ಇಂದನಾದ್ರೂ ನೀವು ವಾಕಿಂಗ್ನ ಕಂಪಲ್ಸರಿ ಮಾಡಬೇಕು. ಅಟ್ಲೀಸ್ಟ್ ಹಾಫ್ ಆನ್ ಅವರ್ ಈವ್ನಿಂಗ್ ಟೈಮ್ ಮಾಡಿ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಬಂದುಬಿಟ್ಟು ಬಟರ್ಫ್ಲೈ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತಾರಲ್ವಾ. ಸೊ ಅದು ಮನೇಲಿ ಯಾರು ಎಲ್ಲ ಬೇರೆಯವ್ರು ನೋಡ್ಕೊಳ್ತಿದ್ದಾರೆ, ನಾನು ಆರಾಮಾಗಿದ್ದೀನಿ ಪ್ರೆಗ್ನೆನ್ಸಿ ಲೈಫಲ್ಲಿ ನಾನು ಏನು ಕೆಲಸ ಇಲ್ಲ ಅಂದವ್ರು ಮಾತ್ರ ಈ ಥರ ಎಕ್ಸಸೈಸ್ನ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ನೀವು ಒಬ್ಬರೇ ಇದ್ದೀರಾ, ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೊಳ್ಬೇಕು, ನನಗೆ ಈ ರೀತಿ ಎಕ್ಸಸೈಸು ಪ್ರೆಗ್ನೆನ್ಸಿ ಎಕ್ಸಸೈಸ್ ನನಗೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಮಾತ್ರ ಇದು ನಾನು ಹೇಳ್ತಾ ಇರೋದು. ಅವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ ಇತ್ತು, ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇರೋದ್ರಿಂದ ಅವ್ರವ್ರ ಕೆಲಸಗಳು ಅವರೇ ಮಾಡ್ಕೊಳ್ಬೇಕಾಗ್ತಾ ಇರುತ್ತೆ ಪ್ರೆಗ್ನೆನ್ಸಿಲಾಗಲಿ ಆಫ್ಟರ್ ಡೆಲಿವರಿ ಆಗಲಿ. ಸೊ ಅವ್ರವ್ರ ಕೆಲಸ ಆಲ್ಮೋಸ್ಟ್ ಒಂದು 60% ಜನ ಅವರವರೇ ಮಾಡ್ಕೊಳ್ತಾ ಇರ್ತಾರೆ. ಸಿಟಿಲಿ ಇದ್ರೆ ಅಂತೂ ಅವರೇ ಮಾಡ್ಕೊಳ್ಬೇಕಾಗುತ್ತೆ, ಬೇರೆ ಆಪ್ಷನ್ ಅವ್ರಿಗಿರೋದಿಲ್ಲ. ಫ್ರೆಂಡ್ಸ್, ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಅಂದರೆ 8 ಮಂತ್ ಆದಮೇಲೆ ಆದಷ್ಟು ಕುತ್ಕೊಂಡು ಪಾತ್ರೆ ತೊಳೆಯೋದಕ್ಕೆ ಟ್ರೈ ಮಾಡಿ. ಈಗೆಲ್ಲ ಸಿಂಕ್ ಇರ್ತವೆ, ಸಿಂಕಲ್ಲಿ ಆರಾಮಾಗಿ ನಿಂತ್ಕೊಂಡು ಪಾತ್ರೆ ವಾಶ್ ಮಾಡ್ತಾರೆ, ಬಟ್ ಆ ಥರ ಮಾಡಬೇಡಿ. ಅಟ್ಲೀಸ್ಟ್ ಪಾತ್ರೆಗಳನ್ನಾದ್ರೂ ನೀವು ಕುತ್ಕೊಂಡು, ಅಂದರೆ ಸ್ಕ್ವಾಟಿಂಗ್ ಪೊಸಿಷನ್ ಗೊತ್ತಾಗುತ್ತಲ್ಲ, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡ್ತಾರಲ್ಲ, ಸೊ ಆ ರೀತಿ ಕುತ್ಕೊಂಡು ಪಾತ್ರೆ ತೊಳಿಲಿಕ್ಕೆ ಟ್ರೈ ಮಾಡಿ. ಈ ರೀತಿ ಮಾಡೋದ್ರಿಂದ ವರ್ಕ್ಗೆ ವರ್ಕೂ ಆಗುತ್ತೆ, ನಿಮಗೂ ಟೈಮ್ ಪಾಸ್ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸರ್ವಿಕ್ಸ್ ಎಕ್ಸ್ಟೆಂಡ್ ಆಗಲಿ ಕೂಡ ಹೆಲ್ಪ್ ಆಗುತ್ತೆ, ಸರ್ವಿಕ್ಸ್ ಎಕ್ಸ್ಟೆಂಡ್ ಆಗುತ್ತೆ, ಸರ್ವಿಕ್ಸ್ ಸ್ಟ್ರಾಂಗ್ ಆಗುತ್ತೆ ಈ ರೀತಿ ನೀವು ಡೈಲಿ ಕುತ್ಕೊಂಡು ಈ ಪಾತ್ರೆ ವಾಶ್ ಮಾಡೋದ್ರಿಂದ. ಸೊ ಇದು ಮೂರನೇ ಟಿಪ್ಪು. ಸೊ ನೀವು ಡೈಲಿ ಈ ರೀತಿ ನಾರ್ಮಲಾಗಿ ಕುತ್ಕೊಂಡು ಪಾತ್ರೆ ವಾಶ್ ಮಾಡೋದ್ರಿಂದ ಅಷ್ಟೇ ಸರ್ವಿಕ್ಸ್ ಡೆವಲಪ್ ಆಗುತ್ತೆ, ಮಗುಗೂ ಒಳ್ಳೆ ರೀತಿ ಒಂದು ಅಟ್ರಾಕ್ಷನ್ ಅನ್ನೋದು ಸಿಗುತ್ತೆ. ನೀವು ಆ ರೀತಿ ಕುತ್ಕೊಂಡ್ಮೇಲೆ ಮಗುಗೆ ತುಂಬ ಅಂದ್ರೆ ತುಂಬ ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ, ಸೊ ಸರ್ವಿಕ್ಸ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ನೀವು ಕುತ್ಕೊಂಡು ಪಾತ್ರೆನ ವಾಶ್ ಮಾಡಿ ಫ್ರೆಂಡ್ಸ್. ನಿಮ್ಮ ನೆಕ್ಸ್ಟು, ನಿಮ್ಮ ಪ್ರೆಗ್ನೆನ್ಸಿ ಹೆಲ್ದಿ ಆಗಿದೆ, ನಂದೇನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಲ್ಲ, ನಾರ್ಮಲ್ ಆಗಿದ್ದೀನಿ, ನಾನು ನಾರ್ಮಲ್ ಆಗಿದ್ದೀನಿ, ಮಗು ಕೂಡ ಅಷ್ಟೇ ನಾರ್ಮಲ್ ಆಗಿದೆ ಅಂತ ಅಂದರೆ ಮನೆ ಕೆಲಸನ ಆದಷ್ಟು ನೀವೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಕಸ ಹೊಡೆಯೋದಾಗಿರ್ಬೋದು, ನೆಲ ಒರೆಸ್ಕೊಳ್ಳೋದು, ಸೊ ಅವನ್ನೆಲ್ಲ ನೀವೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಅಂದರೆ ಅಡುಗೆ ಮಾಡೋದು, ಸೊ 10 ಮಿನಿಟ್ಸ್ 10 ಮಿನಿಟ್ಸ್ ನೀವು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಅಷ್ಟೇ ನಿಮ್ಮ ಮಸಲ್ಸು ನರ್ವಸ್ಸು ತುಂಬ ಸ್ಟ್ರಾಂಗ್ ಆಗ್ತಿರ್ತಾರೆ. ಸೊ ನೀವು ಆ್ಯಕ್ಟಿವ್ ಆಗಿದ್ರೆ ನಿಮಗೆ ನಾರ್ಮಲ್ ಡೆಲಿವರಿ ಅನ್ನೋದು ಈಸಿಯಾಗಿ ಆಗುತ್ತೆ. ಏಕೆಂತಂದರೆ ನೀವು ತಿಂದು ಸುಮ್ಮನೆ ರೆಸ್ಟ್ ಮಾಡ್ತಾ ಇದ್ರೆ ನಿಮಗೆ ಆ ಪೇಯ್ನ ನಿಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸ್ಮೂತಾಗಿ ಆಗಬೇಕು ಅಂದರೆ ಫಸ್ಟು ನೀವು ಈ ರೀತಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ನೀವು ಸ್ಟ್ರಾಂಗ್ ಆಗಿರಬೇಕು. ಸೊ ನಿಮ್ಮ ಬೋನ್ಸ್ ಸ್ಟ್ರಾಂಗ್ ಆಗಿರಬೇಕು, ನಿಮ್ಮ ಸ್ನಾಯುಗಳು ಮಸಲ್ಸು ನರ್ವಸ್ಸು ಇವೆಲ್ಲ ಸ್ಟ್ರಾಂಗ್ ಆಗಿರಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ಆದಷ್ಟು ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಲೈಕ್ ಮನೆ ತೊಳೆಯೋದಾಗಿರ್ಬೋದು, ನೆಲ ಒರೆಸೋದು, ಪಾತ್ರೆ ಬೆಳಗೋದು. ನೀವು ಆರಾಮಾಗಿದ್ದೀರಾ ಅಂದರೆ ಅಡುಗೆ ಕೂಡ ನೀವೇ ಮಾಡ್ಕೊಳ್ಬೋದು, ಏನು ಇಬ್ಬಿಬ್ಬರಿಗೆ ಅಡುಗೆ ಮಾಡ್ಕೊಳ್ತಲೇ ಏನು ತೊಂದರೆ ಆಗೋದಿಲ್ಲ. ಸೊ ನಾನು ಅಷ್ಟೇ ಇದೇ ರೀತಿ ಇದೇ ಟಿಪ್ಸ್ನ ನಾನು ಫಾಲೋ ಮಾಡಿದ್ದು. ಸೊ ಓನ್ಲಿ 7 ಮಂತ್ಸ್ ಇಂದಲೂ, ನಾನು ಹೋಲ್ ಪ್ರೆಗ್ನೆನ್ಸಿಯಿಂದಲೂ ನಾನು ಈ ಟಿಪ್ಸ್ನನ್ನೇ ಫಾಲೋ ಮಾಡ್ಕೊಳ್ತಾ ಬಂದಿದ್ದು. ಸೊ ಅಂದರೆ ನಮಗೆ ಮೇಯ್ನ್ ಬೇಕಾಗಿರೋದು 8 ಮಂತ್ ಕಂಪ್ಲೀಟ್ ಆದಮೇಲೆ ನಾವು ಈ ರೀತಿ ಎಕ್ಸಸೈಸ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಕೆಲಸಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಊಟ ಮಾಡಬೇಕಾದ್ರೂ ಅಷ್ಟೇ, ನೀವು ಆದಷ್ಟು ಚಕ್ಲು ಬಕ್ಕ ಹಾಕೊಂಡು ಕುತ್ಕೊಂಡು ಊಟ ಮಾಡಲಿಕ್ಕೆ ಟ್ರೈ ಮಾಡಿ. ಈ ರೀತಿ ಕುತ್ಕೊಂಡಿದ್ರಿಂದ ನಿಮಗೆ ಮಂಡಿ ನೋವು ಅನ್ನೋದು ತುಂಬ ಬರ್ತಾನೇ ಇರುತ್ತೆ. ಅದು ಒಂದು ನ್ಯಾಚುರಲ್ ಸಿಂಪ್ಟಮ್ಸೇ, ಅದನ್ನ ಅಂದರೆ ಎಲ್ಲರಿಗೂ ಆಗುತ್ತೆ ಆ ಸಿಂಪ್ಟಮ್ಸು. ನನಗಂತೂ ತುಂಬ ಅಂದರೆ ತುಂಬ ಪೇಯ್ನ್ ಇತ್ತು ಕಾಲು ನೋವು ಅನ್ನೋದು. ಸೊ ಆವಾಗ ನೀವು ಚೇರ್ ಮೇಲೆ ಕುತ್ಕೊಂಡು ಎಲ್ಲ ಊಟ ಮಾಡಲಿಕ್ಕೆ ಹೋಗಬೇಡಿ. ನಾರ್ಮಲಾಗಿ ಕೆಳಗಡೆನೆ ಕುತ್ಕೊಂಡು ಚಕ್ಲು ಬಕ್ಕ ಪೊಸಿಷನ್ ಗೊತ್ತಾಗುತ್ತಲ್ಲ, ಚಕ್ಲು ಬಕ್ಕ ಹಾಕೊಂಡು ಕುತ್ಕೊಳ್ಳೋದು ಅಂದರೆ, ಸೊ ಆ ಥರ ಕುತ್ಕೊಂಡ್ಬಿಟ್ಟು ಬಗ್ಗಿ ಊಟ ಮಾಡ್ತಾ ಇರಿ. ಸೊ ಈ ರೀತಿ ಊಟ ಮಾಡೋದ್ರಿಂದ ನಿಮಗೆ ಬ್ಯಾಗ್ ಆಗುತ್ತೆ, ಸ್ಪೈನಲ್ ಕಾರ್ಡ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಅಷ್ಟೇ ಅಲ್ಲದೆ ಇದು ರೀತಿ ಒಂದು ಸರ್ವಿಕ್ಸ್ ಬೇಗ ಎಕ್ಸ್ಟೆಂಡ್ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಎಲ್ಲ ನೀವು ಮಾಡ್ತಾ ಬಂದರೆ ಸರ್ವಿಕ್ಸ್ ಬೇಗ ಅಂದರೆ ನಮಗೆ 10 ಸೆಂಟಿಮೀಟರ್ ಎಕ್ಸ್ಟೆಂಡ್ ಆಗಬೇಕಾಗುತ್ತೆ. ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ 10 ಸೆಂಟಿಮೀಟರ್ ಸರ್ವಿಕ್ಸ್ ಅನ್ನೋದು ಎಕ್ಸ್ಟೆಂಡ್ ಆಗಬೇಕು. ನಿಮಗೆ ಸಪೋಸ್ ಪೇಯ್ನ್ ಕಾಣಲಿ, ನ್ಯಾಚುರಲ್ ಆಗಿ ಪೇಯ್ನ್ ಬರಲಿ, ಅಥವಾ ಇಂಜೆಕ್ಷನ್ನಿಂದ ನಿಮಗೆ ಇಂಡ್ಯೂಸ್ ಮಾಡಿ ಪೇಯ್ನ್
ಬರಲಿ, ಸೊ ಬೇಗ ವಿತಿನ್ 5 minutes ಅಲ್ಲ ನಿಮಗೆ ಸರ್ವಿಕ್ಸ್ ಅನ್ನೋದು 10 cm ಡೈಲ್ಯೂಟ್ ಆಗಿ ಡೆಲಿವರಿ ಅನ್ನೋದು ಸ್ಮೂತ್ ಆಗಿ ಆಗೋಗುತ್ತೆ. ಸೊ ನೀವು ಆದಷ್ಟು ಕುತ್ಕೊಂಡು ಊಟ ಮಾಡಲಿಕ್ಕೆ ಟ್ರೈ ಮಾಡಿ, ಅಂದರೆ ಚಕ್ಲಬಕ್ಕ ಪೊಸಿಷನ್ ಅಲ್ಲಿ ಕುತ್ಕೊಂಡು ಊಟ ಮಾಡಿ. ಫ್ರೆಂಡ್ಸ್, ನಿಮ್ಮ ಮನೇಲಿ ಏನಾದರೂ ಟೆರೆಸ್ ಇದೆ, ಸ್ಟೆಪ್ಸ್ ಇದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ದಿನಕ್ಕೆ 4-5 ಸಲನಾದರೂ ಆ ಸ್ಟೆಪ್ಸ್ನ ನಿಧಾನ ಹತ್ತಿ ಇಳಿರಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಮಸಲ್ಸ್ ಸ್ಟ್ರಾಂಗ್ ಬರುತ್ತೆ, ಬೋನ್ಸ್ ತುಂಬ ಸ್ಟ್ರಾಂಗ್ ಆಗ್ತವೆ, ಮತ್ತು ಸರ್ವಿಕ್ಸ್ ಕೂಡ ಬೇಗ ಎಕ್ಸ್ಟೆಂಡ್ ಆಗುತ್ತೆ. ಸರ್ವಿಕ್ಸ್ ಎಕ್ಸ್ಟೆಂಡ್ ಆಗ್ತಾ ಇದ್ರೇ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಡಾಕ್ಟ್ರು ಸಜೆಷನ್ ಮಾಡ್ತಾರೆ. ಸೊ ಸರ್ವಿಕ್ಸ್ ಎಕ್ಸ್ಟೆಂಡ್ ಆಗಿಲ್ಲ ಅಂತ ಹೇಳಿದರೆ ನಿಮಗೆ ನಾರ್ಮಲ್ ಡೆಲಿವರಿನ ಮಾಡೋದಿಲ್ಲ. ಸೊ ಹಂಗಾಗಿ ಇವೆಲ್ಲ ಈಸಿ ಎಕ್ಸಸೈಸ್. ಮೇಲೆ ಏನು ಅದೇ ಕೆಲಸವಾಗಿ ನನ್ನ ಮೇಲೆ ಹತ್ತಿ ಇಳಿಬೇಕಾ ಅಂತ ಅಂದ್ಕೋಬೇಡಿ. ಸೊ ನೀವು ಟೆರೆಸ್ ಇದ್ರೆ ವಾಕ್ ಮಾಡಬೇಕಲ್ವಾ, ಸೊ ಅವಾಗಲೂ ಕೂಡ ಒಂದು ರೌಂಡು ಮೇಲೆ ಹತ್ತಿ ಇಳಿತೀರಾ. ನೆಕ್ಸ್ಟ್ ಏನಾದರೂ ಬಟ್ಟೆ ಒಣಾಕ್ಬೇಕು ಅಂತ ಹೇಳಿದರೆ ಓಕೆ, ಬಟ್ಟೆ ನೀವೇ ಮೇಲೆ ಹೋಗಿ ಒಣಾಕ್ಬಿಡಿ, ಅದು ನಿಮಗೆ ಒಂದು ಟೈಮ್ ಪಾಸ್ ಆದಂಗೆ ಆಗುತ್ತೆ, ಅಷ್ಟೇ ಅಲ್ಲದೆ ನೀವು ಅದೊಂದು ರೌಂಡ್ ಹತ್ತಿ ಇಳಿದಂಗೆ ಆಗುತ್ತೆ ಅಲ್ವಾ. ಸೊ ಈ ರೀತಿ ಸ್ಟೆಪ್ಸ್ ಇದ್ದರೆ ಒಂದು 4-5 ಸಲ ಹತ್ತಿ ಇಳಿರಿ ಫ್ರೆಂಡ್ಸ್. ಈ ರೀತಿ ಮಾಡೋದು ಒಂದು ನಾರ್ಮಲ್ ಡೆಲಿವರಿಗೆ ಬೆಸ್ಟ್ ಟಿಪ್ಸ್. ಸೊ ಇಷ್ಟೆಲ್ಲ ಆದಮೇಲೆ ನಿಮಗೆ ನಿಮಗೆ ನ್ಯಾಚುರಲ್ ಪೇಯ್ನ್ ಬರಲಿ ಅಥವಾ ಪೇಯ್ನ್ ಬರದೇ ಇರಲಿ, ಸೊ ಇಂಡ್ಯೂಸ್ ಮಾಡ್ತಾರೆ. ಈಗೆಲ್ಲ ಆಲ್ಮೋಸ್ಟ್ 90% ನ್ಯಾಚುರಲ್ ಪೇಯ್ನ್ ಬರೋದಿಲ್ಲ, ಎಲ್ಲೋ 10% ಅಷ್ಟೇ ನ್ಯಾಚುರಲ್ ಪೇಯ್ನ್ ಬರೋದು. ಸೊ ಈಗೆಲ್ಲ ಇಂಜೆಕ್ಷನ್ ಆಗಿರ್ಬೋದು ಅಥವಾ ಜೆಲ್ ಈ ರೀತಿಯೆಲ್ಲ ಪೇಯ್ನ್ ಬರಾಡಿ ನಮಗೆ ಪೇಯ್ನ ತರಿಸಿ ಡೆಲಿವರಿಯನ್ನು ಮಾಡ್ತಾರೆ ಅಲ್ವಾ. ಸೊ ಈ ಕೆಲವೊಂದು ಈ 3-4 ಟಿಪ್ಸ್ನ ನೀವು ಫಾಲೋ ಮಾಡಿ, ನಿಮಗೆ ಪೇಯ್ನ್ ಬಂದು 2 minutes ಮ್ಯಾಕ್ಸ್ 5 minutes ಅಲ್ಲೇ ನಿಮಗೆ ಡೆಲಿವರಿ ಅನ್ನೋದು ಈಸಿಯಾಗಿ ಹೋಗೋಗುತ್ತೆ. ಫ್ರೆಂಡ್ಸ್, ಪೇಯ್ನ್ ಅನ್ನೋದು ಬರಲೇಬೇಕು, ಆ ಪೇಯ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಫ್ರೆಂಡ್ಸ್. ಅವಾಗಲೇ ಬರ್ತ್ ಪೇಯ್ನ್ ಅನ್ನೋದು ಅಥವಾ ಡೆಲಿವರಿ ಪೇಯ್ನ್ ಅನ್ನೋದು ಈಗಿರುತ್ತಾ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಪೇಯ್ನ್ ಬಂದು ಮ್ಯಾಕ್ಸ್ 2-3 hours ನೀವು ಪೇಯ್ನ್ ಅನುಭವಿಸ್ತೀರಾ, 2 hours ಆದಮೇಲೆ ನಿಮಗೆ ಡೆಲಿವರಿ ಆದಮೇಲೆ ಆ ಪೇಯ್ನೇ ಇರೋದಿಲ್ಲ, 100% ಒಂದು ಚೂರು ನಾನು ಇಷ್ಟೊಂದು ಪೇಯ್ನ್ ಅನುಭವಿಸಿದ್ನಾ ಅಂತ ನಿಮಗೆ ಕ್ವೆಶನ್ ಮಾರ್ಕ್ ಬರುತ್ತೆ. ಯಾಕೆಂದರೆ ಮಗು ಡೆಲಿವರಿ ಆಗೋ ತನಕ ಅಷ್ಟೇ ಆ ಪೇಯ್ನ್ ಬರೋದು. ಡೆಲಿವರಿ ಆಗಿ ಮಗು ನಿಮ್ಮ ಹತ್ರ ಬಂದಮೇಲೆ ಯಾವ ಪೇಯ್ನು ನಿಮಗೆ ಕಾಣೋದಿಲ್ಲ. ಬಟ್ ಸಿಸರಿನ್ ಆದರೆ ನಿಮಗೆ ಡೆಲಿವರಿ ಆಗೋ ತನಕ ನಿಮಗೆ ಪೇಯ್ನ್ ಅನ್ನೋದು ಒಂದು ಚೂರು ಇರೋದಿಲ್ಲ. ಬಟ್ ಡೆಲಿವರಿ ಆಗಿ ಮಗು ಡೆಲಿವರಿ ಆದಮೇಲೆ ನಿಮಗೆ ಆ ಪೇಯ್ನ್ ಕಾಣುತ್ತಲ್ಲ, ಅದು ಬರಿ ಪೇಯ್ನ್ಗಿಂತ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಒಂದು ತಲೆಯಲ್ಲಿ ಇಟ್ಕೊಂಡು ಮ್ಯಾಕ್ಸಿಮಮ್ ನನ್ನ ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ತೀನಿ ಅಂತ ನೀವು ಫಿಕ್ಸ್ ಆಗಿ ಈ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ ನಿಜವಾಗ್ಲೂ ಡೆಲಿವರಿ ಆಗೋಗುತ್ತೆ. ಫ್ರೆಂಡ್ಸ್, ನಾನು ಈ ಟಿಪ್ಸ್ನೇ ಫಾಲೋ ಮಾಡಿದ್ರಿಂದ ನನಗೆ ಜಸ್ಟ್ 2 minutes ಅಲ್ಲೇ ಡೆಲಿವರಿ ಅನ್ನೋದು ಆಗೋಯಿತು. ಬಟ್ ನನಗೆ ನ್ಯಾಚುರಲ್ ಪೇಯ್ನ್ ಬಂದಿರಲಿಲ್ಲ, ನನಗೆ ಜೆಲ್ನ ಇಂಡ್ಯೂಸ್ ಮಾಡಿದ್ರು. ಸೊ ಹಂಗಾಗಿ ನನಗೆ ಡೆಲಿವರಿ ಪೇಯ್ನ್ ಅನ್ನೋದು ನನಗೆ 3 hours ಇತ್ತು ಅಷ್ಟೇ. 3 hours ಆದಮೇಲೆ ನಾನು ಜಸ್ಟ್ 1 push ನನಗೆ ಮಗು ಹೊರಗಡೆ ಬಂತು. ಸೊ ಹಂಗಾಗಿ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಡೆಫಿನೆಟ್ಲಿ ನಿಮಗೆ ನಾರ್ಮಲ್ ಡೆಲಿವರಿ ಅನ್ನೋದು ಈಸಿಯಾಗಿ ಆಗುತ್ತೆ ಫ್ರೆಂಡ್ಸ್. ಸೊ ಅದಾದಮೇಲೆ ನಿಮ್ಮ ಕೆಲಸ ನೀವೇ ಆರಾಮಾಗಿ ಮಾಡ್ಕೊಳ್ಬೋದು, ಎದ್ದೇಳ್ಬೋದು, ಓಡಾಡ್ಬೋದು, ನಿಮಗೆ ಬೇಕಾದನ್ನ ನೀವು ತಿನ್ಬೋದು. ಮತ್ತು ಸಿಸರಿನ್ ಆದರೆ ಕೆಲವೊಂದು ಫುಡ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಕೆಲವೊಂದು ಹೊಟ್ಟೆನ ಎಕ್ಸ್ಟೆಂಡ್ ಮಾಡಿ ಉಸಿರಾಡೋಕೆ ಆಗ್ತಾ ಇರಲ್ಲ, ಯಾಕೆಂದರೆ ಹೊಟ್ಟೆ ಕುಯ್ದು ಮಗು ತೆಗೆದಿರೋದ್ರಿಂದ ಸ್ಟಿಚಸ್ ಬೇಗ ಇದಾಗ್ತವೆ ಅಂತ ಹೇಳಿ ಫುಡ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಬಟ್ ನಾರ್ಮಲ್ ಡೆಲಿವರಿ ಆದರೆ ನಿಮಗೆ ಯಾವುದೇ ರೀತಿ ಫುಡ್ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ, ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೋದು, ಆರಾಮಾಗಿ ಎದ್ದಾಡ್ಬೋದು, ಓಡಾಡ್ಬೋದು, ನಿಮ್ಮ ಮಗು ನೀವೇ ಎತ್ಕೊಂಡು ಮುದ್ದಾಡ್ಬೋದು. ಸೊ ಅಲ್ವಾ, ಸೊ ಹೀಗಾಗಿ 90% ಜನ ಎದ್ರುಕೊಳ್ತಾರೆ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳಿಕ್ಕೆ, ಬೇಡ ಹೆಂಗಿರುತ್ತೋ ಏನೋ. ಫಸ್ಟ್ ಅವರು ಇವರು ಹೇಳೋದನ್ನ ಕೇಳೇ ಅರ್ಧ ಎದುರಿರ್ತಾರೆ ಫ್ರೆಂಡ್ಸ್. ಯಾರ ಮಾತನ್ನು ಕೇಳಬೇಡಿ ಅಂತ ಹೇಳೋರ ಮಾತಿಂದ ನೀವು ದಯವಿಟ್ಟು ದೂರ ಇರಿ. ಡೆಲಿವರಿ ಟೈಮ್ ಬಂದಾಗ ಈ ರೀತಿ ಮಾತುಗಳಿಂದ ಸ್ವಲ್ಪ ದೂರನೇ ಇರಿ. ಸೊ ಮೆಂಟಲಿ ನೀವು ಫಸ್ಟು ಪ್ರಿಪೇರ್ ಆಗಬೇಕು, ನಾನು ಟೆನಿಕಾಸ್ಟು ನಾನು ನಾರ್ಮಲ್ ಡೆಲಿವರಿನೇ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿ. ಸೊ ನೀವು ಮೆಂಟಲಿ ಪ್ರಿಪೇರ್ ಆದರೆ ಡೆಫಿನೆಟ್ಲಿ ನಿಮಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ. ಕೆಲವೊಬ್ಬರು ನನಗೆ ಪೇಯ್ನ್ ತಡ್ಕೊಳಕ್ಕಾಗೋದಿಲ್ಲ, ನಾನು ಎಪಿಡರಲ್ ಅಂತ ಅನಸ್ಥೇಷಿಯಾ ಸಿಗುತ್ತೆ, ಸೊ ಆ ಅನಸ್ಥೇಷಿಯಾ ತೊಗೊಳ್ತೀನಿ, ಪೇಯ್ನ್ ನನಗೆ ತಡ್ಕೊಳಕ್ಕಾಗೋದಿಲ್ಲ, ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಳ್ತೀನಿ, ಬಟ್ ನಾನು ಅನಸ್ಥೇಷಿಯಾ ತೊಗೊಳ್ತೀನಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದನ್ನಂತೂ ದಯವಿಟ್ಟು ಮಾಡಬೇಡಿ, ಯಾವುದೇ ರೀತಿ ಅನಸ್ಥೇಷಿಯಾ ನೀವು ತೊಗೊಳ್ಬೇಡಿ. ಏಕೆಂತಂದರೆ ನೀವು ಈ ರೀತಿ ಅನಸ್ಥೇಷಿಯಾ ತೊಗೊಂಡ್ರೆ ನೀವು ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳೋದು ಒಂದೇ ಆಗಿರುತ್ತೆ, ಸಿಸರಿನ್ ಮಾಡಿಸ್ಕೊಳೋದು ಒಂದೇ ಇರುತ್ತೆ. ಏಕೆಂತಂದರೆ ಸ್ಪೈನಲ್ ಕಾರ್ಡ್ಗೆ ನಮಗೆ ಅನಸ್ಥೇಷಿಯಾ ಕೊಟ್ಟಮೇಲೆ ಆ ಪೇಯ್ನ್ ಅನ್ನೋದು ನಮಗೆ ಲೈಫ್ ಲಾಂಗ್ ಇರುತ್ತೆ ಫ್ರೆಂಡ್ಸ್. ಸೊ ಹಂಗಾಗಿ ಯಾವುದೇ ರೀತಿ ನೀವು ಅನಸ್ಥೇಷಿಯನ್ನು ತೊಗೊಳ್ಬೇಡಿ. ಐದರ್ ನಾ ಪೇಯ್ನ್ ಬರುತ್ತೆ, ನನಗೂ ಅಷ್ಟೇ, ಪೇಯ್ನ್ ತಡಿಲಿಕ್ಕೆ ಆಗ್ದಲೇ ನಾನು ನನಗೆ ಎಪಿಡರಲ್ ಆದರೂ ನನಗೆ ಕೊಡಿ ಅಂತ ಹೇಳಿ ಡಾಕ್ಟರ್ನ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೇನು ನನಗೆ ಹಾಕಬೇಕು. ಅವಾಗ ಒಂದೇ ಒಂದ್ಸಲ ಅವಳು ಡಾಕ್ಟರ್ ಹೇಳಿದ್ಲು, ನೋಡು ನೀನು ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಇಷ್ಟು ಟ್ರೈ ಮಾಡ್ತಾ ಇದೀಯಾ,
ಈ ಇಂಜೆಕ್ಷನ್ ನೀನ್ ತಗೊಂಡ್ರೆ ಮತ್ತೆ ನಿನಗೆ ಬ್ಯಾಕ್ ಪೇನ್ ಅನ್ನೋದು ತುಂಬಾ ಇರುತ್ತೆ, ನೀನು ನಿಂತ್ಕೊಂಡು ಕುತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಯೋಚನೆ ಮಾಡು, ಬೇಕಾ ಇದು ಮಾಡಿಸ್ಕೊಳೋದು ಒಂದೇ, ಸಿಸರಿನ್ ಮಾಡಿಸ್ಕೊಳೋದು ಒಂದೇ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಅವಾಗ ಇನ್ 10 ಮಿನಿಟ್ಸ್ ನೀನು ವೆಯ್ಟ್ ಮಾಡು, ನಿಂಗೆ ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ಓಕೆ, 10 ಮಿನಿಟ್ಸ್ ವೆಯ್ಟ್ ಮಾಡೋಣ ಅಂತ ನಾನು ಸುಮ್ಮನಾದೆ. ಸೊ ನಾನು ತಗೊಳ್ಳೋಕೆ ಹೋದವಳು ಕ್ಯಾನ್ಸಲ್ ಮಾಡಿಕೊಂಡೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ತುಂಬ ಅಂದ್ರೆ ತುಂಬ ನನಗೆ ಎನ್ಕರೇಜ್ ಮಾಡಿ ನನ್ನ ಡೆಲಿವರಿ ಮಾಡಿಸಿದ್ರು. ಯಾಕೆಂದರೆ ಪೇಯ್ನ್ ಅಷ್ಟಿರುತ್ತೆ, ನಾನು ಇರಲ್ಲ ಅಂತ ಹೇಳ್ತಿಲ್ಲ. ಆ ಪೇಯ್ನ ನೀವು ಅನುಭವಿಸಿದ್ರೇ ನಿಮಗೆ ಮಗು ವ್ಯಾಲ್ಯೂ ಅನ್ನೋದು ಗೊತ್ತಾಗೋದು, ಮತ್ತು ನಮ್ಮ ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ನಮಗೆ ಗೊತ್ತಾಗೋದು ಅಲ್ವಾ. ಸೊ ಈ ರೀತಿ ನಾರ್ಮಲ್ ಡೆಲಿವರಿಗೆ ಫಸ್ಟು ನೀವು ಇಂಪಾರ್ಟೆನ್ಸ್ ಕೊಟ್ಟು ನಂತರ ಈ ಟಿಪ್ಸ್ನ ಫಾಲೋ ಮಾಡಿ, ನಿಮಗೆ 100 ಅಲ್ಲ 200% ನಾರ್ಮಲ್ ಡೆಲಿವರಿನೇ ಆಗುತ್ತೆ. ಯಾವುದೇ ರೀತಿ ಅನಸ್ತೇಷ್ಯಾ ತೊಗೊಳ್ದೇನೆ ಈಸಿಯಾಗಿ ಆಗೋಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಹೆಲ್ದಿ ಫುಡ್ನ ತೊಗೊಳ್ಳಿ. ನೀವು ಹೆಲ್ದಿ ಫುಡ್ನ ತೊಗೊಳ್ಳಿ ಅಂದರೆ ನಿಮ್ಗೆ ಏನು ತಿನ್ಬೇಕು ಅನ್ಸುತ್ತೆ ಅದನ್ನು ಲಿಮಿಟೆಡ್ ಆಗಿ ತೊಗೊಳ್ತೀನಿ ಅಷ್ಟೇನೆ. ಸೊ ಈ ರೀತಿ ಫುಡ್ನ ತಿನ್ನೋದ್ರಿಂದ ಅಷ್ಟೇ ನಿಮಗೂ ಒಳ್ಳೆ ಎನರ್ಜಿ ಸಿಗುತ್ತೆ, ಮತ್ತು ಬೇಬಿ ಗ್ರೋತ್ ಕೂಡ ಒಳ್ಳೆ ರೀತಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ರೀತಿ ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ನಿಮಗೆ ಡೆಲಿವರಿ ಅನ್ನೋದು ತುಂಬ ಈಸಿಯಾಗಿ ಆಗುತ್ತೆ. ಸೊ ನಾನು ಹೇಳ್ದಾಗೆ ಯಾರಿಗೆಲ್ಲ ಡೆಲಿವರಿ ಡೇಟ್ 7 ಮಂತ್ ಪ್ಲಸ್ ಅಥವಾ 8 ಮಂತ್ ಕಂಪ್ಲೀಟ್ ಆಗಿದೆ ಅಂದರೆ ಅವರು ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ, ಸೊ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. ಇದೇ ರೀತಿ ಕೆಲವೊಂದು ವಿಡಿಯೋ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ. ಸೊ ಎನ್ಕರೇಜ್ಮೆಂಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ನನ್ನ ಒಂದೊಂದು ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಈ ರೀತಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ಯಾರೆಲ್ಲ ಡೆಲಿವರಿ ಟೈಮ್ಗೆ ಹತ್ರ ಇದ್ದೀರಾ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವರಿಗೆ ಹೇಳೋರು ಇರೋದಿಲ್ಲ. ಸೊ ಕೆಲವರಿಗೆ ಬೇರೆಯವ್ರ ಹತ್ರ ಕೇಳಲಿಕ್ಕೆ ಒಂಥರ ಮುಜುಗರ ಅಂತ ಅನ್ನಿಸ್ತಾ ಇರುತ್ತೆ ಹೆಂಗೆ ಕೇಳೋದು, ಮತ್ತು ಕೇಳೋ ಕೆಲವರು ಇಲ್ಲದೇ ಇರೋದನ್ನೆಲ್ಲ ಹೇಳಿಬಿಡ್ತಾರೆ. ಸೊ ಹಂಗೆ ಮಾಡ್ತಾರೆ ಡೆಲಿವರಿನ, ಹಿಂಗೆ ಮಾಡ್ತಾರೆ ಆ ಥರ, ಅದನ್ನು ಕೇಳಿಬಿಟ್ಟೆ ನಮಗೆ ಭಯ ಆಗುತ್ತೆ. ಸೊ ಅವಾಗೇನಂತ ಹೇಳಿದರೆ ಈಗ ಅನ್ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಡೇರ್ ಮಾಡಿ ಹೋಗ್ಬಿಡ್ತಾರೆ, ಬಟ್ ಎಜುಕೇಟೆಡ್ ಪೀಪಲ್ಸ್ ತುಂಬ ಅಂದರೆ ತುಂಬ ಶೈ ಫೀಲ್ ಆಗ್ತಾರೆ. ಒಂದು ಹೇಳ್ಕೊಳ್ಳಿಕ್ಕಾಗಿರ್ಬೋದು, ಒಂದು ಎಕ್ಸ್ಪೋಸ್ ಮಾಡಲಿಕ್ಕೂ ಅಷ್ಟೇ, ಡಾಕ್ಟರ್ ಹತ್ರ ಎಕ್ಸ್ಪೋಸ್ ಮಾಡಲಿಕ್ಕೂ ತುಂಬ ಅಂದರೆ ತುಂಬ ನಾಚಿಕೆ ಫೀಲ್ ಆಗ್ತಾರೆ. ಸೊ ಹಂಗಾಗಿ ಆ ರೀತಿ ಎಲ್ಲ ಬಿಟ್ಬಿಡಿ, ಎಲ್ಲ ಕಾಮನ್, ಎಲ್ಲರಿಗೂ ಆಗುವಂಥದ್ದೇ ನಾವು ನಮ್ಮ ಬೇರೆ ಎಲ್ಲರಿಗೂ ಆಗೋದೇ ನಮಗೂ ಆಗೋದು ಅಷ್ಟೇ, ಅದರಲ್ಲಿ ಏನು ಚೇಂಜಸ್ ಆಗೋದಿಲ್ಲ. ಫಸ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಿ ನಂತರ ನಾರ್ಮಲ್ ಡೆಲಿವರಿನೇ ಮಾಡಿಸ್ಕೊಳ್ಳಿ. ಇದು ನಿಮಗೆ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಂಡ್ರೆ. ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೋದು, ಬೇರೆಯವ್ರ ಮೇಲೆ ನೀವು ಯಾವುದೇ ಕಾರಣಕ್ಕೂ ಡಿಪೆಂಡ್ ಆಗೋದಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಇನ್ನಷ್ಟು ಇದೇ ರೀತಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೊಂದು ಒಳ್ಳೆ ವಿಡಿಯೋ ಇಟ್ಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಥ್ಯಾಂಕ್ ಯು ಆಲ್.